ಯಾಕೆಂದ್ರೆ ನಮ್ಮ ದೇಶಗಳಿಗೆ ಯಾವತ್ತೂ ದುಃಖ ಇರಲಿಲ್ಲ, ನಮ್ಮ ಸಂಸ್ಕೃತಿಗಳು ಯಾವತ್ತೂ ದುಃಖ ಇರಲಿಲ್ಲ. ಇವತ್ತು ಬುರ್ಕ ಇದೆ, ಮದ್ದ ಬುರ್ಕ ತೆಗೆದಾಕ್ಬೇಕು. ಮೊದಲು ಆ ಬುರ್ಕ ತೆಗೆದಾಕ್ಬೇಕು. ಯಾರು ಬುರ್ಕ ಬೇಕು ಅಂತ ಅವರು ಇಲ್ಲ ಅಂತದನ್ನ ಈಗ ನಮ್ದು ನಾಗರಿಕ ಕಾಯ್ದೆ ಇದೆಯಲ್ಲ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಪ್ರಕಾರ ಇವನ್ನ ಅರೆಸ್ಟ್ ಮಾಡಬೇಕು, ಕಾನೂನು ಪ್ರಕಾರ ತೆಗೆಯಬೇಕು. ಯಾರು ಈ ಕಾನೂನು ಬೇಡ ಅಂತಾರಲ್ಲ ಅವ್ರನ್ನ ತಾಲಿಬಾನ್ಗಳು, ಈ ಕಾನೂನು ಬೇಡ ಅಂತಕ್ಕಂಥವ್ರು ತಾಲಿಬಾನ್ಗಳು. ನಮಸ್ಕಾರ, ಸುಗಡ್ ಶಿವಣ್ಣ ಅವರೇ, ಬುರ್ಕಾ ಬಗ್ಗೆ ಎಷ್ಟು ಚೆನ್ನಾಗಿ ನೀವು ಹೇಳಿದ್ದೀರಾ, ಅದಕ್ಕಾಗಿ ನಾನು ಒಂದು ವಿಡಿಯೋನ ನೀವು ನೋಡಬೇಕು ಅಂತಾನೆ ನಾನು ಈ ಒಂದು ವಿಡಿಯೋನ ಕಳಿಸ್ತಾ ಇದ್ದೀನಿ. ಬುರ್ಕಾ ಬೇಕು ಅಂದವ್ರಿಗೆ ಬಂಧಿಸಿ ಎನ್ನುವ ಒಂದು ಹೇಳಿದಿರಲ್ಲ, ಬಂಧಿಸಿ ಅಂತ ಅನ್ಬಿಟ್ಟು ಹೇಳಿದಿರಲ್ಲ ಸೊಗಡ್ ಶಿವಣ್ಣ ಅವರೇ, ನನಗೆ ಅನ್ಸಿದ ಪ್ರಕಾರ ನಿಮ್ಗೆಲ್ಲೋ ತಲೆ ಕೆಟ್ಟೋಗಿದೆ ಅಂತ ಅನಿಸ್ತಾ ಇದೆ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಒಂದ್ಸರಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡ್ಕೋ ಬನ್ನಿ, ನಿಮ್ಗೆ ಮೋಸ್ಟ್ಲಿ ತಲೆ ಕೆಟ್ಟೋಗಿದೆ ಅಂತ ಅನಿಸ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಮ್ಮ ಭಾರತ ಪ್ರಜಾಪ್ರಭುತ್ವವಾದಂತಹ ರಾಷ್ಟ್ರ, ಅದ್ರ ಜೊತೆಗೆ ಜಾತ್ಯತೀತವಾದಂತಹ ರಾಷ್ಟ್ರ ಅದು. ಅದನ್ನೇ ನೀವು ಮರ್ತು ಬಿಟ್ಟಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ ನನಗೆ, ಅಥವಾ ಮರೆಯೋ ತರ ನಾಟಕ ಮಾಡ್ತಿದ್ರು ಎರಡೂ ಸಹ ಅರ್ಥ ಆಗ್ತಾ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾವು ಒಂದೇ ಸಮುದಾಯನ ಗುರಿ ಮಾಡಿ ಯಾವಾಗ್ಲೂ ಯಾಕೆ ಮಾತಾಡ್ತೀರಾ ಮುಸ್ಲಿಮ್ಸ್ ಬಗ್ಗೆ ನೀವು? ಯಾಕೆ ನಿಮ್ಗೆ ನಿಮ್ಮ ಒಂದು ಪಕ್ಷದಿಂದ ಟಿಕೆಟ್ ಕೊಡ್ತಾರೆ ಅಂತಾನ ಆತರ ಏನಾದ್ರೂ ಮನಸ್ಸಲ್ಲಿ ಇಟ್ಕೊಂಡು ಏನಾದ್ರೂ ನೀವು ಈ ತರ ಮಾಡ್ತಾ ಇದ್ರೆ ಅದು ಶುದ್ಧ ಸುಳ್ಳು. ಈ ಹಿಂದೆ ನೀವು 2013 13,000 ಓಟು ಪಡೆದು ನೀವು ಠೇವಣಿ ಕಳ್ಕೊಂಡಿದ್ರಿ, ಹೌದು ತಾನೆ? ಈಗ್ಲಾದ್ರೂ ನಿಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ಫಸ್ಟ್ ನೀವು ತಿಳ್ಕೊಳ್ಳಿ ಏನು ಅನ್ನೋದನ್ನ ತಿಳ್ಕೊಂಡು ಆಮೇಲೆ ನೀವು ಮಾತಾಡೋದನ್ನ ಕಲ್ತ್ಕೊಳ್ಳಿ. ಇಲ್ಲ ಅಂದ್ರೆ ನಾನ್ ಹೇಳ್ತೀನಿ ಕೇಳಿ, ಸಂವಿಧಾನದ ಹಕ್ಕುಗಳ ಬಗ್ಗೆ. ನಮ್ಮ ಸಂವಿಧಾನದಲ್ಲಿ 6 ಮೂಲಭೂತ ಹಕ್ಕುಗಳಿದೆ: ಸ್ವಾತಂತ್ರ್ಯದ ಹಕ್ಕು, ಸಮಾನತೆ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧರ್ಮ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಹಕ್ಕು, ಅದ್ರ ಜೊತೆಗೆ ಕಾನೂನು ಉಳಿಸುವ ಹಕ್ಕು. ಇದ್ರ ಬಗ್ಗೆ ಓದಿ ತಿಳ್ಕೊಳ್ರಿ ಫಸ್ಟ್ ನೀವು ತಿಳ್ಕೊಂಡು ಆಮೇಲೆ ನಿಮ್ಗೆ ಏನ್ ಬರುತ್ತೆ ಅದನ್ನ ಹೇಳ್ರಿ. ಅದು ಬಿಟ್ಬಿಟ್ಟು ನೀವು ಏನ್ ಅನ್ಸುತ್ತೆ ಬಾಯಿಗೆ ಅದನ್ನ ಹೇಳಿದ್ರೆ ಎಲ್ಲ ಸಾಕಾಗಲ್ಲ ನೀವು, ಗೊತ್ತಾಯ್ತಾ? 4ನೇದೇ ಹಕ್ಕಿದೆ ನೋಡಿ, ಧರ್ಮ ಸ್ವಾತಂತ್ರ್ಯದ ಹಕ್ಕು ಅಂತ. ಇದ್ರ ಬಗ್ಗೆ ತಿಳ್ಕೊಂಡು ಓದ್ರಿ ಫಸ್ಟ್ ನೀವು ಸೊಗಡ ಶಿವಣ್ಣ ಅವರೇ, ಅದನ್ನ ಓದ್ರಿ. ಅವರವರ ಧರ್ಮ ಅವರವರಿಗೆ ಬಿಟ್ಟದ್ದು, ಅವರವರ ಆಚರಣೆ ಅವರಿಗೆ ಬಿಟ್ಟಿದ್ದು ಕೊಂಡ್ರಿ ಅದೆಲ್ಲ. ಅದು ಬಿಟ್ಬಿಟ್ಟು ನೀವು ಅದನ್ನ ಆಚಾರ ಮಾಡಬೇಡಿ, ಅದನ್ನ ಹಾಕೋಬೇಡಿ, ಈ ಬುರ್ಕಾ ಹಾಕೋಬೇಡಿ, ಈ ಆಚರಣೆ ಮಾಡಬೇಡಿ, ನೀವ್ ಯಾರ್ರಿ ಅದನ್ನ ಪ್ರಶ್ನೆ ಮಾಡೋದಿಕ್ಕೆ? ಹಾಕೊಳ್ಳೋರೇ ಏನು ಹೇಳ್ತಿಲ್ಲ, ನಿಮ್ಗೇನ್ರಿ ಆಗಿದೆ ಅದನ್ನೆಲ್ಲ ಕೇಳೋದಿಕ್ಕೆ? ಅವರಿಗೆ ಆಚರಣೆ ಮಾಡಿ ಅಂತಾನು ಹೇಳ್ಬಾರ್ದು, ಮಾಡಬೇಡಿ ಅಂತಾನು ಹೇಳಂಗಿಲ್ಲ ಕಣ್ರಿ, ಗೊತ್ತಾಯ್ತಾ? ಈ ಸಂವಿಧಾನದಲ್ಲಿ ಬುರ್ಕಾ ಯಾವತ್ತಾದ್ರೂ ಆಗ್ಲಿ ನಮ್ಮ ಒಂದು ಮುಸ್ಲಿಮ್ಸ್ ಬಾಂಧವರಲ್ಲಿ ಅಕ್ಕ ತಂಗಿಯರಾಗ್ಲಿ ಅಮ್ಮ ಆಗ್ಲಿ ಯಾವತ್ತಾದ್ರೂ ಬಂದು ನನ್ಗೆ ಈ ಬುರ್ಕಾ ಒಂದು ಶೋಷಣೆ ತರ ಆಗ್ತಾ ಇದೆ, ನಂಗೆ ಹಾಕೊಳಕ್ ಆಗ್ತಿಲ್ಲ ಅಂತ ಯಾವತ್ತಾದ್ರೂ ನಿಮ್ಮ ಹತ್ರ ಬಂದು ಪ್ರಶ್ನೆ ಹೇಳಿದಾರೇನ್ರಿ ನನ್ಗೆ ಈ ತರ ಆಗ್ತಾ ಇದೆ ಅಂತ ಹೇಳಿ?